कॉलीवुड सैंडलवुड सिनेमारंगद सुद्दिगळन्ना मुंदे तरुवंत सिनियाना कार्यक्रम के स्वागत नानु नयना सैंडलवुड बेडकी आशिका रंगनाथ इदीग कन्नड चित्ररंग मात्रवल्लदे तमिळु तेलुगिनल्ली मिंचोदक्के रेडियागिद्दारे रियालिटी शो मूलक बंदंत आशिका तम्म बहुमुख प्रतिभेयिंद चित्ररंगक्के परिचितरादवरु राजू कन्नड मीडियम सिनिमादल्ली नटिसि अदाद बळिक सालु सालु सिनिमागळल्ली नटिसि एल्ला पात्रक्कू सै एनिसिकोंडवरु कन्नडदल्ली रांबो रांबो 2 मदगजदंत सिनिमागळल्ली ಎಂತ ಪಾತ್ರಕ್ಕೆ ಸೈನಿಸಿಕೊಂಡಿದ್ದ ನಟಿ ಆಶಿಕಾ ರಂಗನಾಥ್ ಇದೀಗ ಇವರು ತೆಲುಗು ತಮಿಳಿನಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ ಇತ್ತೀಚೆಗಷ್ಟೇ ತಮಿಳಿನ ನಟ ಸಿದ್ಧಾರ್ಥ್ ಜೊತೆ ಹೊಸ ಚಿತ್ರವನ್ನ ಅನೌನ್ಸ್ ಮಾಡಿದ್ರು ಇದೀಗ ತೆಲುಗಿನ ನಟ ಕಲ್ಯಾಣ್ ರಾಮ್ ಜೊತೆ ಡ್ಯುಯೆಟ್ ಹಾಡೋದಕ್ಕೆ ನಟಿ ಸಜ್ಜಾಗಿದ್ದಾರೆ ಈ ಮೂಲಕ ತೆಲುಗು ತಮಿಳಿನಲ್ಲಿ ಆಶಿಕಾ ತಮ್ಮ ಖಾತಿಯನ್ನ ತೆರಿತಾ ಇದ್ದಾರೆ ಫ್ಯಾನ್ಸ್ ಕೂಡ ಆಶಿಕಾ ಅವರ ಮುಂದಿನ ಸಿನಿಮಾವನ್ನ ನೋಡೋದಕ್ಕೆ ಥ್ರಿಲ್ ಆಗಿದ್ದಾರೆ सैंडलवुड क्वीन रम्या चित्ररंग के कम बैक आगे हिंदे सिनेमा रंगदुद रम्या मत सिनेमादत्त ओलिवु तोरिसुत्तिद्दारे इन्नु राजबी शेट्टियवरु कूड़ा सिनेमा रंगदल्ली सक्रियरागिरुव नट हागू निर्देशक कूड़ा हौदु रम्या हलवारु वर्षगळ बळिक स्वाति मुत्तिन मळेहनिय चित्रद मूलक नटने जोतेगे निर्माणक्के कूड़ा इळिदिद्दारे अदु कूड़ा राजबी शेट्टि जोते मोहक तारे रम्या कम बैक आगे लेटेस्ट अपडेट अदरंते सिंगल शेड्यूल कंप्लीट योचने दीपावली हब्बद नंतर स्वाति मुत्तिन मळेहनिय चित्रद शूटिंग शुरुवागलिदे ऊटी मत्तु मैसूरिनल्ली ई सिनिमाद चित्रीकरण नडेयलिदे अदर जोतेगे केवल 2 दिनद ब्रेक अष्टे इरलिद्दु ओंदे शेड्यूलनल्ली चित्रीकरण कंप्लीट आगलिदे रम्या अवर अभिमानिगळु अवरन्न यावाग तेरे मेले नोडबेकु अन्नुवंतद्दन्न मत्ते मायामृग बरलिदे 1998र मायामृग हौदु 1998रल्लि डिडि चंदनदल्लि प्रसारवागुत्तिद्द कन्नडद टीएन सीताराम निर्देशनद मायामृग धारावाहियु कन्नड किरुतेरेय मोदल मेगा धारावाहि अदर जोतेगे अपार प्रेक्षकरन्न तलुपियल्लि यशस्वियागित्तु विभिन्न कथिय मूलक किरुतेरेयल्लि सेन्सेशन मूडिसिद धारावाहि मायामृग मुंदे बरलिरुव मत्ते मायामृगवु हळे धारावाहिय कथा शैलियन्ने होलुत्ते आदरे 2022र परिस्थितिगे तक्कंते धारावाहिय कथेयन्न बरेयलागिदे ई ओंदु मातन्न निर्देशक टीएन सीताराम अवरु हेळिद्दारे वीक्षकर ओत्तायद मेरेगे 1998र मायामृग धारावाहियु जी कन्नड वाहिनियल्ली 2014रल्ली मरुप्रसारवागित्तु हागू इत्तीचेगे यूट्यूब नल्लू धारावाहि बिडुगडेयागिद्दु उत्तम प्रतिक्रियेयन्न पडेयता इदे निर्देशक टीएन सीताराम धारावाहिय बग्गे मातनाड्ता मत्ते मायामृगवु हळेय कथेय मुंदुवरेद भागवे हळे धारावाहिय पात्रधारिगळिगे निज जीवनदल्लू वयस्सागिदे मुंदे बरलिरुव मत्ते मायामृग कथेयल्लू वयस्सागिदे मत्ते मायामृग धारावाहियन्न ईगिन कालक्के तक्कंते प्रेक्षकर अभिरुचियन्न आधरिसि निर्मिसलागिदे अंत हेळ्तारे अक्टोबर 31रंदु सिरिकन्नड चानल्नल्ली रात्रि 9 गंटेगे मत्ते मायामृग धारावाहि प्रसारवागलिदे मुक्त मुक्त मळेबिल्लु मगळु जानकि अंतह विभिन्न कथा शैलिय धारावाहिगळन्न निर्मिसि प्रेक्षकर मन्नणे गळिसिरुव टीएन सीताराम मत्तोंदु निर्देशनद मेले वीक्षकरु भारी निरीक्षे इट्टिद्दारे कांतारा सिनेमा रिलीज आगे सैंडलवुड मंदिया मेचुगे गळिसि परभाषिकर मेचुगेयन्न गळिसुवंतागिदे ऋषभ शेट्टि केरियर गे उत्तम ब्रेक नीडोदरल्ली यावुदे अनुमान इल्ल इदे अक्टोबर 14 मत्तु 15 रंदु ई सिनेमा बेरे बेरे भाषेगळिगू डब आयितु अल्लियू ई सिनेमा कोटि कोटि गळिके माडि मुन्नुक्ता इदे ई सिनेमा नोडिरुव सेलेब्रिटिगळु कूड कमेंट मूलक तम्म अभिप्रायवन्न तिळिसुत्ता इद्दारे ऋषभ शेट्टि नटने निर्देशनक्के बेश अंत हेळ्तिद्दारे ಇದೀಗ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಅವರ ತಂದೆ ಅಲ್ಲು ಅರವಿಂದ್ ತೆಲುಗಿನಲ್ಲಿ ಈ ಸಿನಿಮಾವನ್ನ ಹಂಚಿಕೆ ಮಾಡಿದ್ರು ಈ ಸಿನಿಮಾವನ್ನ ಅವರು 3 ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರು ಈಗ ಚಿತ್ರ ಒಳ್ಳೆಯ ಬಿಸಿನೆಸ್ ಕೂಡ ಮಾಡ್ತಾ ಇದೆ ಹೀಗಾಗಿ ಅಲ್ಲು ಅರವಿಂದ್ ಅವರು ಗೀತಾ ಆರ್ಟ್ಸ್ ಗೆ ಒಳ್ಳೆಯ ಲಾಭ ಆಗಿದೆ ಇದೇ ಖುಷಿಯಲ್ಲಿ ರಿಷಬ್ ಜೊತೆ ಮುಂದಿನ ಸಿನಿಮಾ ಮಾಡಬೇಕು ಅನ್ನುವಂತ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ಇದಕ್ಕೆ ರಿಷಬ್ ಕೂಡ ಓಕೆ ಅಂತ ಹೇಳಿದಾರಂತೆ ಇತ್ತೀಚೆಗೆ ಅಲ್ಲು ಅರವಿಂದ್ ಅವರು ಮಾಧ್ಯಮದ ಜೊತೆ ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ गीता आर्ट्स ब्यानर अडियल्ली तुर्तागी सिनेमा ऋषभ के केळिदे तक्षण ओप्पिकोंड्रु
ನಾವು ಶೀಘ್ರದಲ್ಲೇ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಎಂದು ಅಲ್ಲು ಅರವಿಂದ್ ಹೇಳಿದ್ದಾರೆ ಈ ವಿಚಾರ ಕೇಳಿ ರಿಷಬ್ ಫ್ಯಾನ್ಸ್ ಖುಷಿಯಾಗಿದ್ದಾರೆ ಕನ್ನಡದಲ್ಲಿ ಮೋಡಿ ಮಾಡಿರುವ ರಿಷಬ್ ತೆಲುಗಿನಲ್ಲಿ ಯಾವ ರೀತಿಯ ಸಿನಿಮಾ ಮಾಡಬಹುದು ಅನ್ನುವ ಕ್ಯೂರಿಯಾಸಿಟಿ ಎಲ್ಲರಲ್ಲಿಯೂ ಇದೆ ಅಭಿಮಾನಿಗಳೇ ನಮ್ಮನೆ ದೇವರು ಎಂದ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ನಮ್ಮ ನಗಲಿ ಒಂದು ವರ್ಷಗಳೇ ಆಗ್ತಾ ಇದೆ ಅಪ್ಪು ಅವರು ಮಾಡಿದ ಸಮಾಜ ಸೇವೆಗಳ ಲಿಸ್ಟ್ ಯಾರ ಊಹೆಗೂ ಸಿಲುಕದಾಗಿದೆ ಮೈಸೂರಿನ ಶಕ್ತಿಧಾಮವು ಅಪ್ಪು ಅವರ ಒಂದು ಸಮಾಜ ಸೇವೆಯ ಸಾಕ್ಷಿ ಶೋಷಿತ ಅನಾಥ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಅಪ್ಪು ಅವರ ನೆರವಿನಿಂದ ಶಕ್ತಿಧಾಮದಲ್ಲಿ ನೀಡಲಾಗುತ್ತಿದೆ ಪುನೀತ್ ಅವರ ಮರಣ ನಂತರ ಶಕ್ತಿಧಾಮದ ಜವಾಬ್ದಾರಿಯನ್ನ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಗೀತಾ ದಂಪತಿಗಳು ತೆಗೆದುಕೊಂಡಿದ್ರು ಕಲಿಸು ಫೌಂಡೇಶನ್ ಭಾರತದ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಆಚರಣೆಯ ಪ್ರಯುಕ್ತ ಶಕ್ತಿಧಾಮದಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಗ್ರಂಥಾಲಯವನ್ನು ಸ್ಥಾಪಿಸಿದ್ದಾರೆ ಈ ಗ್ರಂಥಾಲಯವನ್ನ ಮೈಸೂರು ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಉದ್ಘಾಟಿಸಿ ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಬಂದು ಮಕ್ಕಳಿಗೆ ಕಲಿಸಲು ಇಷ್ಟಪಡುತ್ತೇನೆ ಎಂದಿದ್ದಾರೆ ಈ ಶಾಲೆಯ ವಿದ್ಯಾಭ್ಯಾಸದ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ನೀಡಲಾಗುತ್ತಿದೆ ಸಂಸ್ಥೆಯ ಮುಂದಿನ ಬೆಳವಣಿಗೆಗೆ ಬೆಂಬಲವಾಗಿ ನಿಲ್ತೇನೆ ಎಂದು ರಾಜವಂಶಸ್ಥ ಯದುವೀರ್ ಹೇಳಿದ್ದಾರೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿವಣ್ಣ ಮತ್ತು ಅವರ ಪತ್ನಿ ಗೀತಾ ಬಂದಿದ್ದರು ಮಾಧ್ಯಮದವರೊಂದಿಗೆ ಶಿವಣ್ಣ ಮಾತನಾಡಿ ಶಕ್ತಿಧಾಮದಲ್ಲಿ ಗ್ರಂಥಾಲಯ ಸ್ಥಾಪನೆಗೊಂಡಿರುವುದು ಸಂತಸ ತಂದಿದೆ ಹಾಗೂ ಮುಂದಿನ ತಿಂಗಳಲ್ಲಿ ನೂತನ ಶಾಲಾ ಕಟ್ಟಡವನ್ನು ನಿರ್ಮಿಸಲಾಗುವುದು ಮತ್ತು ಎಲ್ಕೆಜಿ ಇಂದ ಪಿಯುಸಿ ವರೆಗೆ ತರಗತಿಗಳು ಆರಂಭವಾಗುತ್ತವೆ ಎಂದಿದ್ದಾರೆ ಅಕ್ಷಯ್ ಕುಮಾರ್ ಅಭಿನಯದ ಮೋಸ್ಟ್ ಎಕ್ಸ್‌ಪೆಕ್ಟೆಡ್ ಸಿನಿಮಾ ಅಂದ್ರೆ ಅದು ರಾಮ ಸೇತು ಈ ಸಿನಿಮಾ ಈಗಾಗಲೇ ಚಿತ್ರರಂಗದಲ್ಲಿ ಸಕ್ಕಸದ್ದು ಮಾಡ್ತಾ ಇದೆ ಈಗಾಗಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ ಈ ಹೊಸ ಸಿನಿಮಾ ಬಾಲಿವುಡ್ ಗೆ ಹೊಸ ಚೈತನ್ಯವನ್ನ ನೀಡಬಹುದು ಅನ್ನುವ ಮಾತುಗಳು ಕೂಡ ಕೇಳಿಬರ್ತಿದೆ ಇದೀಗ ಸಿನಿಮಾದ ಜೈ ಶ್ರೀರಾಮ್ ಅನ್ನುವಂತ ಹಾಡು ಬಿಡುಗಡೆಯಾಗಿದೆ ಈ ಹಾಡಿಗೆ ವಿಕ್ರಮ್ ಮಂತ್ರೋಸೆ ಅವರು ಸಂಗೀತವನ್ನ ನೀಡಿದ್ದಾರೆ ಜೊತೆಗೆ ವಿಕ್ರಮ್ ಮಂತ್ರೋಸೆ ಅವರು ಈ ಹಾಡಿಗೆ ಹಾಡನ್ನು ಕೂಡ ಹಾಡಿದ್ದಾರೆ ಹಾಗಾಗಿ ಸಾಮಾನ್ಯವಾಗಿ ಈ ಹಾಡು ಹಾಗೂ ಈ ಸಿನಿಮಾದ ಮೇಲೆ ನಿರೀಕ್ಷೆ ಜಾಸ್ತಿಯಾಗಿದೆ ಅಕ್ಷಯ್ ಕುಮಾರ್ ಈ ಸಿನಿಮಾದಲ್ಲಿ ವಿಭಿನ್ನ ಗೆಟಪ್ ನಲ್ಲಿ ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ ಸಾಮಾನ್ಯವಾಗಿ ಅಕ್ಷಯ್ ಕುಮಾರ್ ಸಿನಿಮಾಗಳು ಅಂದ್ರೆ ಒಂದು ರೀತಿಯಾಗಿ ಪ್ರೇಕ್ಷಕರಲ್ಲಿ ಕುತೂಹಲ ಜಾಸ್ತಿ ಇರುತ್ತೆ ಮಿಷನ್ ಮಂಗಳ ಆಗಿರಬಹುದು ಅಥವಾ ಅದಾದ ಬಳಿಕ ಬಂದಂತ ಸಾಕಷ್ಟು ಸಿನಿಮಾಗಳಾಗಿರಬಹುದು ಅವರು ತೆಗೆದಿರುವಂತ ಹಿಂದಿನ ಸಿನಿಮಾಗಳಾಗಿರಬಹುದು ಜನರ ನಿರೀಕ್ಷೆಯನ್ನ ದುಪ್ಪಟ್ಟು ಮಾಡ್ತಾನೆ ಹೋಗಿದ್ದಾವೆ ಆದರೆ ರೀಸೆಂಟ್ ಆಗಿ ಬಂದಿರುವಂತ ಒಂದೆರಡು ಸಿನಿಮಾಗಳು ಅಕ್ಷಯ್ ಕುಮಾರ್ ಅವರಿಗೆ ಗೆಲುವನ್ನ ತಂದುಕೊಟ್ಟಿರಲಿಲ್ಲ ಹಾಗಾಗಿ ಈಗ ರಿಲೀಸ್ ಆಗ್ತಾ ಇರುವಂತ ಈಗ ನಿರ್ಮಾಣವಾಗ್ತಾ ಇರುವಂತ ರಾಮಸೇತು ಸಿನಿಮಾ ಅಕ್ಷಯ್ ಕುಮಾರ್ ಗೆ ಯಾವ ರೀತಿಯ ಗೆಲುವನ್ನ ತಂದುಕೊಡಬಹುದು ಅನ್ನುವುದನ್ನ ಪ್ರೇಕ್ಷಕರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ ಕಾಂತಾರ ಸಿನಿಮಾ ಒಂದಲ್ಲ ಒಂದು ವಿಚಾರಕ್ಕೆ ಸಕ್ಕಸ್ ಸದ್ದು ಮಾಡ್ತಾನೆ ಬಂದಿದೆ ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರ ನಟನೆ ಆಗಿರಬಹುದು ನಿರ್ದೇಶನ ಆಗಿರಬಹುದು ಸಪ್ತಮಿ ಗೌಡ ಅಚ್ಯುತ್ ಕುಮಾರ್ ಕಿಶೋರ್ ಅವರ ಅಭಿನಯ ಆಗಿರಬಹುದು ಪ್ರೇಕ್ಷಕರನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ ಅದರ ಜೊತೆಗೆ ಪ್ರಮುಖವಾಗಿ ಈ ಸಿನಿಮಾದ ಹಾಡುಗಳು ಇದೀಗ ಸೂಪರ್ ಹಿಟ್ ಆಗ್ತಾ ಇದೆ ಈ ಸಿನಿಮಾದ ಸಿಂಗಾರ ಸಿರಿಯ ಹಾಡು ಮಿಲಿಯನ್ ಗಟ್ಟಲೆ ವೀಕ್ಷಣೆಯನ್ನ ಕಂಡು ಎಲ್ಲರ ಬಾಯಲ್ಲಿ ಅದೇ ಹಾಡಿನ ಗುನುಗು ಕೇಳಿ ಬರ್ತಾ ಇದೆ ಇದೀಗ ಈ ಸಿನಿಮಾದ ಇನ್ನೊಂದು ಹಾಡಾಗಿರುವ ವರಾಹ ರೂಪಂ ಹಾಡು ಯೂಟ್ಯೂಬ್ ನಲ್ಲಿ ರಿಲೀಸ್ ಆಗಿದೆ ಈ ಹಾಡಿಗೆ ಕೂಡ ಉತ್ತಮವಾದಂತ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಈ ಹಾಡಿನಲ್ಲಿ ರಿಷಬ್ ಶೆಟ್ಟಿ ಭೂತಕೋಲದ ರೂಪದಲ್ಲಿ ಕಾಣಿಸಿಕೊಂಡಿದ್ದಾರೆ ಅವರು ಧರಿಸಿರುವಂತ ಆ ಭೂತಕೋಲದ ವೇಷವನ್ನ ನೋಡಿ ಪ್ರೇಕ್ಷಕರೆಲ್ಲರೂ ಕೂಡ ಈಗಾಗಲೇ ಫಿದಾಗಿದ್ದಾರೆ ರಿಷಬ್ ಶೆಟ್ಟಿ ಅವರ ನಟನೆ ನಿರ್ದೇಶನಕ್ಕೆ ಎಲ್ಲರೂ ಕೂಡ ತಲೆಬಾಗಿದ್ದಾರೆ ಇದೀಗ ಈ ಸಿನಿಮಾದ ಹಾಡನ್ನ ಕೇಳಿ ಪ್ರೇಕ್ಷಕರು ತುಂಬಾನೇ ಇಷ್ಟಪಟ್ಟಿದ್ದಾರೆ ಈ ಹಾಡಿನ ವಿಡಿಯೋ ಇದೀಗ ಯೂಟ್ಯೂಬ್ ನಲ್ಲಿ ರಿಲೀಸ್ ಆಗಿದ್ದು ಉತ್ತಮ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿದೆ 30 ವರ್ಷಗಳ ನಂತರ ಯಾವುದೋ ಒಂದು ಒಪ್ಪಂದದ ಮುಖಾಂತರ ಭೇಟಿಯಾಗುವ ತಾತ ಮತ್ತು ಮೊಮ್ಮಗನ ನಡುವೆ ನಡೆಯುವಂತ ಸಂದರ್ಭಗಳ ಕಥೆಯೇ ಕನ್ನಡ ಚಿತ್ರ ತಿಮ್ಮಯ್ಯ ಅಂಡ್ ತಿಮ್ಮಯ್ಯ ಅನಂತನಾಗ್ ಸೀನಿಯರ್ ತಿಮ್ಮಯ್ಯನಾಗಿ ಅಜ್ಜನ ಪಾತ್ರದಲ್ಲಿ ಮತ್ತು ಜೂನಿಯರ್ ತಿಮ್ಮಯ್ಯನಾಗಿ ದಿಗಂತ್ ಮೊಮ್ಮಗನ ಪಾತ್ರದಲ್ಲಿ ಒಟ್ಟಿಗೆ ಅಭಿನಯಿಸಿರುವ ಚಿತ್ರ ಇದು ಪಂಚರಂಗಿ ಗಾಳಿಪಟ ಗಾಳಿಪಟ 2 ನಲ್ಲಿ ಒಟ್ಟಿಗೆ ಅಭಿನಯಿಸಿ ಮನೋರಂಜಿಸಿರುವ ಇವರ ಕಾಂಬಿನೇಷನ್ ಅಲ್ಲಿ ಮೂಡಿ ಬರ್ತಾ ಇರುವ ಮತ್ತೊಂದು ಸಿನಿಮಾ ತಿಮ್ಮಯ್ಯ ಅಂಡ್ ತಿಮ್ಮಯ್ಯ ಈ ಚಿತ್ರಕ್ಕೆ ಕತೆ ಚಿತ್ರಕತೆ ಮತ್ತು ನಿರ್ದೇಶನವನ್ನ ಸಂಜಯ್ ಶರ್ಮಾ ಮಾಡಿದ್ದಾರೆ ಜಯಂತ್ ಕೈಕಿಣಿ ಪ್ರಮೋದ್ ಮರವಂತೆ ಚಿತ್ರಕ್ಕೆ ಸಾಹಿತ್ಯವನ್ನ ನೀಡಿದ್ದು ಅನೂಪ್ ಸೀಲಿನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ ಫನ್ ಎಲಿಮೆಂಟ್ ಹೊಂದಿರುವ ಚಿತ್ರವು ಕೊಡಗು ಮತ್ತು ಬೆಂಗಳೂರಿನಲ್ಲಿ ಚಿತ್ರೀಕರಣಗೊಂಡಿದ್ದು ತೆರೆಗೆ ಬರುವುದಕ್ಕೆ ಸಿದ್ಧವಾಗ್ತಿದೆ
ಸಿನಿಮಾದ ಟ್ರೈಲರ್ ಇತ್ತೀಚೆಗೆ ಬಿಡುಗಡೆಯಾಗಿದ್ದು ಸಿನಿ ರಸಿಕರಿಂದ ಮೆಚ್ಚುಗೆಯನ್ನ ಪಡೆದಿದೆ ಸಿನಿಮಾದಲ್ಲಿ ಶುಭ್ರ ಅಯ್ಯಪ್ಪ ಜೊತೆ ದಿಗಂತ್ ಅವರ ಪತ್ನಿ ಐಂದ್ರಿತಾ ರೇ ಸಹ ತೆರೆಯನ್ನ ಹಂಚಿಕೊಂಡಿದ್ದಾರೆ ಇದಿಷ್ಟು ಇವತ್ತಿನ ಸಿನಿಯಾನ ನಾಳೆ ಮತ್ತೆ ಹೊಸ ಸಿನಿ ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಕನ್ನಡ ಮೀಡಿಯಂ 24/7